ನನ್ ಕುಲದೇನು ದೊಡ್ಡಲ್ಲ. ಅಯ್ಯೋ ಇಲ್ಲ ಅಪ್ಪ ಇಲ್ಲ, ಹೆತ್ತವ್ರ ಮುಂದೆ ಮಕ್ಕಳು ಸಾಯಬಾರ್ದು. ನಿನ್ನ ಕಣ್ಣು ಬಂದು ಕಣ್ಣು ಮುಚ್ಚಿ ನಿನ್ನ ಕೈಯಾಗಿ ಮಣ್ಣು ಹಾಕಿಸ್ಕೋಬೇಕಂತಿದ್ದಯ್ಯಪ್ಪ. ಅದನ್ನ ನಿನ್ನ ತಾಯಿನ ಹಿಂದಕ್ಕೆ ಬಿಟ್ಟು ನೀ ಮುಂದೆ ಹೊರಟು ಬಿಟ್ಟಿರೋ ರಾಯ, ಇದು ಯಾವನೇ ಆಯೋ, ಇದು ಯಾವನೇ ಆಯೋ, ಇದು ಯಾವನೇ ಆಯೋ. ನೀ ಅಳ್ಬೇಡ, ನೀ ನನ್ನ ದೇಶದ ಸಲುವಾಗಿ ಎತ್ತಿ ನಾನೇನ್ ತುಡುಕ್ ಮಾಡಿ ಗರ್ ಶಿಕ್ಷೆ ಗುರಿಯಾಗಿನಿ. ನಾಡುಳ್ಸ ಹೋರಾಡಿ ವೀರ ಸ್ವರ್ಗ ಪಡೆಯೋಕೊಂಡೀನಿ, ನಾ ಒಬ್ಬ ಸತ್ರ ಏನಾಯ್ತು? ನಿನಗಿನ್ನೊಬ್ಬ ಮಗ ಅದ, ಮೊಮ್ಮಗ ಅದನವ. ರಾಯ ನನ್ನ ರಾಯ, ನೇಣುಕುಲಿಕೆಯ ಬಲಿಗೆ ಕರೆದುಕೊಂಡು ಹೋಗೆ. ಬೇಡವ ಅಳ್ಬೇಡವ, ಜನ್ಮ ಜನ್ಮಕ್ಕೂ ನಿನ್ನ ಮಗನ ಹುಟ್ಟು ಅಂಗ ಆಶೀರ್ವಾದ ಮಾಡಿ ಸಂತೋಷದಿಂದ ನನ್ನ ಕಲಿಸ್ಕೊಡವ. ದೇಶ ಭಕ್ತಿಗೆ ನಾನು ತಲೆಬಾಗುತ್ತೇನೆ. ನಿನ್ನ ಕೊನೆಯ ಆಶೆ ಏನು? ಸಾಹೇಬ್ರ, ನನ್ನ ದೇಶ ಬಾಂಧವರ್ಗ ನಾ ಕೊನೆ ಸಂದೇಶ ಹೇಳಬೇಕು. ಓಕೆ ಅಣ್ತಂದಿರ ಅಕ್ತಂಗಿರ ತಂದೆ ತಾಯಂದಿರ ನಿಮ್ಮ ಅಭಿಮಾನಕ್ಕ ನಾ ಕೈ ಜೋಡಿಸ್ತೀನಿ. ನಾಡ ಯೋಧರು ದೇಶ ಬಾಂಧವರು ಕೂಡಿ ಕಿತ್ತೂರು ಸಂಸ್ಥಾನನ ಪರತಂತ್ರದಿಂದ ಪಾರು ಮಾಡಕ ಹೋರಾಡು. ಆದ್ರ ತಾಯಿ ತಾನೆತ್ತ ಮಕ್ಕಳಿಗೆ ವಿಷ ಉಣಿಸುವಂಗ ನಮ್ಮ ಮಂದಿ ನಮ್ಗ ಮೋಸ ಮಾಡುದು. ಹೋರಾಟಾಗ ಎಟೋ ಮಂದಿ ಜೀವ ಬಿಟ್ಟು ಎಟೋ ಮಂದಿ ಸೇರಿ ಆದ್ರು ನಮ್ಗೆ ಗಲ್ ಶಿಕ್ಷೆ ಜಾರಿ ಮಾಡಿ ಊರ್ ತುಂಬ ಮೆರವಣಿಗೆ ಮಾಡ್ತಿದ್ರು. ಮಸಾಲೆ ಮಾರಕ್ ಬಂದಿ ಪರದೇಶಿ ನಾಯಿಗಳು ಎದಕ್ಕ ನಿಮ್ಗ ಭಯ ಹುಟ್ಟಿಸ್ಲಿಕ್ಕ ಮುಂದ ಯಾರು ಬಂಡಾಯ ಮಾಡಬಾರ್ದಂತ. ದೇಶಭಕ್ತರ ಇಲ್ಲಿ ಮಟ್ಟ ಆಗಿದ್ದಾತು, ಇನ್ ಮುಂದಾದ್ರು ನೀವೆಲ್ಲರೂ ಒಂದಾಗಿ, ಇಲ್ಲಾಂದ್ರ ಮುಂದ ನೀವು ನಿಮ್ಮೆತ್ತವರು ಒಡ ಹುಟ್ಟಿದವರು ಮಕ್ಕಳು ಮರಿ ಸಾರ ಮಠ ಪರಿಕರ ಗುಲಾಮರನ್ನು ಬದುಕಬೇಕಂತೈತಿ. ಈ ಸೀತೆ ಜನರ ನಮ್ದು ಮೇಲೆ ಇದು ಸ್ವಾತಂತ್ರ್ಯ ಮಾಡಲು ಸಾಧ್ಯವೇ ಇಲ್ಲ. ಮುಚ್ಚ ಬಾಯಿ, ಇವತ್ತು ಒಬ್ಬ ರಾಯ ತತ್ರ ಮುಗಿತು ಅಂತ ತಿಳಿಬೇಡು. ಆರೋಗ್ಯ ಮುಂದ ಈ ದೇಶದಾಗ ಮನಿ ಮನಿಗೂ ದೇಶಾಭಿಮಾನಿ ಮಕ್ಕಳು ಇರ್ತಾರ, ನಿಮ್ಮನ್ನ ಬೆನ್ನಟ್ಟಿ ಉಚ್ಚು ನಾಯ್ಕ ಬರ್ದಂಗ ಬಡಿತಾರ. ಆಗ ನಟ್ಟ ನಡು ರಾತ್ರಿ ಆಗ ನಮ್ಮ ದೇಶ ಬಿಟ್ಟು ಕಳೆದ್ರಂಗ ಓಡೋದ ಪ್ರಸಂಗ ಬಂದೇ ಬರ್ತೈತಿ. ಸ್ವಲ್ಪ ಭೂಮಿ ಸ್ವತಂತ್ರ ಆಗ್ತೈತಿ.